ನಮಸ್ಕಾರ, ನನ್ನ ಹೆಸರು ರಾಮಕೃಷ್ಣ ಅಂತೇಳಿ. ನನ್ನ ಫುಲ್ ನೇಮು ನನ್ನ ಮಮ್ಮ ಅಷ್ಟೇ ನಮ್ಮ ಊರಿನಲ್ಲಿ ನನ್ನ ಕರೆಯೋದು ಗಡಿ ರಾಮಕೃಷ್ಣ ಅಂತೇಳಿ. ನಾನು ಇದು ಹೈನುಗಾರಿಕೆನೇ ಪ್ರಮುಖ ಉದ್ಯೋಗ ಮಾಡ್ಕೊಂಡಿದ್ದೀನಿ. ನಾನು ಈ ಉದ್ಯೋಗ ಮಾಡಿ 25 ವರ್ಷ ಆಯಿತು. 25 ವರ್ಷದಿಂದ ಹಂತವಾಗಿ ಸ್ಟಾರ್ಟಿಂಗು ನನ್ನ ಮಕ್ಕಳಿಗೋಸ್ಕರ ಒಂದು ಹಸು ತಗೊಂಡೆ. ಹಸು ತಗೊಂಡ್ಮೇಲೆ ಒಂದು 4 ಲೀಟ್ರ್ 5 ಲೀಟ್ರು 10 ಲೀಟ್ರು ಹಿಂಗೆ ಕರೆಯೋಕ್ಕೆ ಸ್ಟಾರ್ಟ್ ಆಯಿತು. ಹಾಗೇ ಒಂದು 4 2 5 6 ಹಿಂಗೆ ಹಸು ಸೇರಿಸಿ ಒಂದು 15 ಹಸು ಮಾಡಿದೆ. ಮತ್ತು ಒಂದು 20 ಹಸು ಮಾಡಿದೆ. ಊರಲ್ಲೆಲ್ಲ ಮಾಡಿದೆ. ಊರಲ್ಲಿ ಮಾಡಿದ್ಮೇಲೆ ದೊಡ್ಡ ಪ್ರಮಾಣದಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ನಾನೀಗ ನನ್ನ ಜಮೀನಿಗೆ ಬಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸರ್, ನೀವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋಗೋಕ್ಕೆ ನಿಮ್ಗೆ ಎಷ್ಟು ಟೈಮ್ ಹಿಡಿತು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನಾನು ಒಂದು ಹಸು ಮಾಡಿದ್ನಲ್ಲ, ಒಂದು ಹಸು ಮಾಡಿದ್ದು 25 ವರ್ಷ ಅಂದರೆ ಈಗ 25 ವರ್ಷ ನಡೀತಾ ಇದೆ. 95-96 ಸ್ಟಾರ್ಟ್ ಮಾಡಿದ್ದು. ಈಗ ಈ ಮಟ್ಟದಲ್ಲಿ 2020-21ಕ್ಕೆ ಕಂಟಿನ್ಯೂ ಬಂದಿದ್ದೀವಿ ಅಂತಂದರೆ 25 ವರ್ಷ ಆಗೈತೆ. ಸರ್, ನಿಮ್ಮ ಶೆಡ್ಡನ್ನು ಯಾವ ಮಾದರಿಯಲ್ಲಿ ಕಟ್ಕೊಂಡಿದ್ದೀರಾ? ಈಗ ನಮ್ಮ ಶೆಡ್ಡನ್ನು ನಾನೇ ಒಂದು ಪ್ಲಾನ್ ಹಾಕೊಂಡು ನೀಟಾಗಿ ಯಾರೇ ಬಂದರೂ ನೀಟಾಗಿ ಕಾಣಬೇಕು. ಆಮೇಲೆ ಏನೋ ಒಂಥರ ದೇವಸ್ಥಾನ ಕಂಡಂಗೆ, ಒಂದು ಗೋಪುರ ಕಂಡಂಗೆ, ದೇವಸ್ಥಾನ ಕಂಡಂಗೆ ಕಾಣಬೇಕು, ಬಂದವ್ರಿಗೆ ಖುಷಿ ಆಗಬೇಕು. ಆ ಟೈಪಲ್ಲಿ ನಾನೇ ಪ್ಲಾನ್ ಹಾಕೊಂಡು ಮಾಡಿಸಿದ್ದೀನಿ. ಸರಿ, ಹೈಟೆಕ್ ಶೆಡ್ ಮಾಡೋದು ಡೆಡ್ ಇನ್ವೆಸ್ಟ್ಮೆಂಟಾ ಇಲ್ಲ ಇದರಿಂದ ವರ್ತ್ ಆಗುತ್ತಾ? ಅದು ಅವ್ರ ಖುಷಿ ಮೇಲೆ ಹೋಗುತ್ತೆ. ಇದು ವರ್ತ್ ಅಲ್ಲ, ಇನ್ವೆಸ್ಟ್ಮೆಂಟು ಡೆಡ್ಡೇ. ಅದು ಅವ್ರ ಖುಷಿಗೆ ಬಂದವ್ರಿಗೆ ಅಲ್ಲಿ ನಾವು ಮಾಡೋಕೆ ಅಲ್ಲಿ ಎದ್ದ ತಕ್ಷಣ ನಮಗೆ ಖುಷಿ ಆಗಬೇಕು. ನಮ್ಮ ಶೆಡ್ ನೋಡಿದ ತಕ್ಷಣ, ನಮ್ಮ ಹಸುಗಳು ನೋಡಿದ ತಕ್ಷಣ ನಾವು ಕೆಲಸ ಕಾರ್ಯ ಮಾಡೋಕೆ ನಮ್ಗೆ ಎನರ್ಜಿ ಬಂದಂಗೆ ಖುಷಿ ಆಗಬೇಕು. ಆ ಟೈಪಲ್ಲಿ ನನಗೆ ಇಷ್ಟ ಬಂದಂಗೆ ನಾನು ನೋಡ್ಕೊಂಡು ಮಾಡ್ಕೊಂಡಿರೋದು. ಸರ್, ನಿಮ್ಮ ಹತ್ರ ಈಗ ಎಷ್ಟು ಹಸುಗಳಿದಾವೆ ಮತ್ತು ಡೈಲಿ ಎಷ್ಟು ಲೀಟರ್ ಹಾಲು ಹಾಕ್ತೀರಾ? ಈಗ ನಮ್ಮ ಹತ್ರ 35ರಿಂದ 40 ಹಸು ಇದಾವೆ. 40 ಹಸುನಲ್ಲಿ 30 ಹಸು ಹಾಲು ಕರಿತಾ ಇದಾವೆ. 30 ಹಸುನಲ್ಲಿ ಒಂದು 14-15 ಹಸು ಪಕ್ಕ ಹಾಲು ಕರಿತಾ ಹೊಸ ಕರು ಹಾಕಿ 15 ದಿವಸ, 1 ತಿಂಗಳು, 1.5 ತಿಂಗಳು, 2 ತಿಂಗಳಾಗಿರುವಂಥ ಹಸುಗಳು. ಆ ಹಸುಗಳಲ್ಲಿ ಕರೆಕ್ಟಾಗಿ 8, 10, 12 ಲೀಟ್ರ್ ಹಾಲು ಬರ್ತಾವೆ. ಒಂಚೂರು 2 ಲೀಟ್ರು, 1 ಲೀಟ್ರು, 4 ಲೀಟ್ರು ವ್ಯತ್ಯಾಸದಲ್ಲಿ ಹಾಲು ಬರ್ತಾ ಇದ್ದಾವೆ. ಇನ್ನು ಮಿಕ್ಕ ಹಸುಗಳು, ಇನ್ನೊಂದು 15 ಹಸುಗಳು ಹಾಲು ಫಲ ಅಂದರೆ ಪ್ರೆಗ್ನೆನ್ಸಿ, ಅವು ಆ ಥರದವು 4 ಲೀಟ್ರು, 5 ಲೀಟ್ರು, 3 ಲೀಟ್ರು ಈ ಟೈಪು ಇನ್ನೊಂದು 15 ಹಸು ಅವೆ. ನಿಲ್ಲಿಸಿರುವಂಥವು ಈಗ 7 ತಿಂಗಳಾದಮೇಲೆ 10 ತಿಂಗಳು 9 ತಿಂಗಳ ತನಕ 2 ತಿಂಗಳು ರೆಸ್ಟ್ ಕೊಡ್ತೀವಿ. ನಿಲ್ಲಿಸಿರುವಂಥವು ಒಂದು 5ರಿಂದ 8 ಹಸು ನಿಂತಿದ್ದಾವೆ. ಟೋಟಲಿ ಹಾಲು ಈಗ ನಮಗೆ ಬರ್ತಾ ಇರೋದು 400 ಲೀಟ್ರ್ ಹಾಲು ಬರ್ತೈತೆ. ಒಂಚೂರು ಒಂದು ದಿವಸ 10 ಲೀಟ್ರ್ ಕಮ್ಮಿ ಆಗ್ಬೋದು, ಒಂದು 10 ಲೀಟ್ರ್ ಜಾಸ್ತಿ ಆಗ್ಬೋದು. ಹಿಂಗಾಗಿ ಟೋಟಲಿ ನಮ್ಗೆ ಒಂದು ಆವ್ರೇಜು 400 ಲೀಟ್ರ್ ಹಾಲು ಬರ್ತಾಯಿದೆ. ಸರ್, ಒಂದು ಹಸುಗೆ ಡೈಲಿ ಎಷ್ಟು kg ಆಹಾರ ಕೊಡಬೇಕು? ಒಂದು ಹಸುಗೆ ಪ್ರತಿದಿನ ಒಂದು ಟೈಮ್ಗೆ 20 kg ತನಕನೂ ಆಹಾರ ಕೊಡ್ಬೋದು. ಫೀಡು ಹುಲ್ಲು 2 ಸೇರಿ 20 kg ತನಕನೂ. ಅದು ಹಾಲು ಕರಿಯೋದು ಏನಾದ್ರು ಒಂದು 10 ಲೀಟ್ರು 15 ಲೀಟ್ರ್ ತನಕ ಹಾಲು ಕರಿಯೋದಕ್ಕೆ 25 kg ತನಕನೂ ಕೊಡ್ಬೋದು. ಪ್ರತಿದಿನ ಆವರೇಜು ಅಂತಾದರೆ 30ರಿಂದ 40 kg ತನಕ ಕೊಟ್ಟರು ಸಾಕು. ಬೆಳಿಗ್ಗೆ ಸಾಯಂಕಾಲದಿಂದ 2 ಸೇರಿ 15 kg ಅಂತ ಅಂದ್ರು, ಇಲ್ಲ 20 kg ಅಂತ ಅಂದ್ರು 40 kg ತನಕ ಆಹಾರ ಕೊಟ್ಟರೆ ಮ್ಯಾಕ್ಸಿಮಮ್ ಅಂದರೆ 40 kg, ಮಿನಿಮಮ್ ಅಂದರೆ 30 kg ತನಕ ಕೊಟ್ಟರು ಸಾಕು. ಸರಿ, ಫ್ಯಾಟ್ ಬರಲಿಕ್ಕೆ ಫೀಡ್ಸ್ ಎಲ್ಲ ಎಷ್ಟು ಇಂಪಾರ್ಟೆಂಟ್? ಈ ಫ್ಯಾಟ್ ಬರಲಿಕ್ಕೆ ಫೀಡು, ಆಮೇಲೆ ಇದು ಫ್ಯಾಟು SNF 2 ಬರೋದಕ್ಕೂ ಫೀಡಲ್ಲಿ ಬರುವಂಥದ್ದು ಏನಪ್ಪ ಅಂತ ಅಂದರೆ ಮಿನರಲ್ ಮಿಕ್ಸ್ಚರು ಅಂತ ಒಂದು ಬರ್ತದೆ. ಮಿನರಲ್ ಮಿಕ್ಸ್ಚರು, ಕ್ಯಾಲ್ಸಿಯಮ್ಮು, ಇದೆರಡನ್ನೂ ಮಿಕ್ಸ್ ಮಾಡಿ, ಇಲ್ಲ ಅದೊಂದು ಯಾವುದಾದ್ರು ಒಂದು, ಇಲ್ಲ ಅಂದರೆ ಮಿನರಲ್ ಮಿಕ್ಸ್ಚರ್ ಕೊಡಬೇಕು, ಇಲ್ಲಾಂದರೆ ಕ್ಯಾಲ್ಸಿಯಂ ಕೊಟ್ಟು ಎರಡೂ ಕೊಟ್ಟರು ಇನ್ನೂ ಉತ್ತಮವಾಗಿ ಹಾಲು ಬರ್ತದೆ. ಫ್ಯಾಟು SNF ಚೆನ್ನಾಗಿ ಬರ್ತದೆ. ಇಲ್ಲ ಅಂದರೆ ಬಂದಾರು ಕೊಡಲೇಬೇಕು. ಮಿನರಲ್ ಮಿಕ್ಸ್ಚರ್ ಒಂದು ಕೊಟ್ಟರು ಸಾಕು. 50 ಗ್ರಾಮು ಒಂದು ಹಸುಗೆ ಒಂದು ಟೈಮಿಗೆ ಬೇಕಾದ್ರೆ 50 ಗ್ರಾಮ್ ಗಂಟಲು ಕೊಡ್ಬೋದು. 30ರಿಂದ 50 ಗ್ರಾಮ್ ಗಂಟಲು ಕೊಡ್ಬೋದು. ಒಳ್ಳೆ ಉತ್ತಮವಾಗಿ ಏನು ಬರಬೇಕು ಅದು ಫ್ಯಾಟು SNF ಬಂದೇ ಬರ್ತದೆ. ಸರ್, ಇತ್ತೀಚೆಗೆ ಸುಮಾರು ಜನ ಹಸುಗಳಿಗೆಲ್ಲ ಸೈಲೇಜ್ ಆಗ್ತಿದ್ದಾರೆ. ಈ ಸೈಲೇಜು ಎಷ್ಟು ಉತ್ತಮವಾಗಿರುತ್ತೆ? ಸೈಲೇಜು ನಾನು ತಿಳಿದ ಮಟ್ಟಿಗೆ ಬೇಸಿಗೆ ಕಾಲದಲ್ಲಿ ಅವರು ಮೇವು ಸಿಗಲ್ಲ, ಇಲ್ಲ ಮಳೆಗಾಲದಲ್ಲಿ ಮೇವು ಸಿಗಲ್ಲ. ಮೇವೇ ಸಿಗಲ್ಲ ಆ ಟೈಮಲ್ಲಿ, ಎಲ್ಲ ಪೂರ್ತಿ ಮಳೆ, ಮೇವು ಕುಯ್ಕೊಬರೋಕ್ಕಾಗಲ್ಲ, ಬೆಳೆಯೋಕ್ಕಾಗಲ್ಲ. ಅಂಥವ್ರಿಗೆ ಸೈಲೇಜ್ ಅನುಕೂಲ. ಹೆಂಗೆ ಅಂತಂದ್ರೆ ಆ ಟೈಮಲ್ಲಿ 3 ತಿಂಗಳು ಮೇವು ಎಲ್ಲೂ ಬೆಳೆಯೋಕ್ಕೂ, ಬೇಸಿಗೆಯಲ್ಲಿ ಬೆಳೆಯೋಕ್ಕಾಗಲ್ಲ, ಮಳೆಗಾಲದಲ್ಲಿ ಕುಯ್ಯೋಕ್ಕಾಗಲ್ಲ, ಎಲ್ಲ ಸೀಮಿತವಾಗಿ ಒಳಗೆ ಇರ್ತಾರೆ. ಆಗ ಸೈಲೇಜ್ ಮಾಡ್ಕೊಂಡಿರೋರು ಆ ಟೈಮಲ್ಲಿ ಕಿತ್ತು ಹಾಕೊಳ್ಳೋದು. ಹಸುಗಳಿಗೆ 10 kg 15 kg 20 kg ಕಿತ್ತು ಹಾಕೊಳ್ಳೋದು, ಅದು ಸೈಲೇಜು. ಅಂಥವ್ರು ಮಾತ್ರ ಉತ್ತಮವಾಗಿ ನಡೆಸ್ಕೋಬೋದು. ಸೈಲೇಜ್ ಮಾತ್ರ ಹಾಕೊಳ್ಳೋದು ಅವ್ರಿಗೂ ಒಳ್ಳೇದಾಗುತ್ತೆ. ಈ ಪ್ರತಿದಿನ ಮೇವು ಸಿಗುವಂಥವ್ರಿಗೆ ಅದೇನು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಸರಿ, ಡೈರಿ ಫಾರ್ಮ್ ಮಾಡ್ಬೇಕಂದ್ರೆ ಏನೇನು ಮಿಷಿನರಿಟಿ ಇರಬೇಕು? ನನಗೆ ಸ್ಟಾರ್ಟಿಂಗ್ ಇದ್ದದ್ದು ನೋಡಿದ್ರೆ ಈ ಮಿಷಿನರಿಗಿಂತ ಮ್ಯಾನ್ಯುಯಲ್ ಅಂದರೆ ಮನುಷ್ಯನೇ, ಅವನೇ ಆ ವ್ಯಕ್ತಿನೇ ಎಲ್ಲನೂ ಮಾಡ್ಕೊ ಹೋಗೋದು ಉತ್ತಮ ಅನಿಸುತ್ತೆ. ಅದರಲ್ಲಿ ಚಾಪ್ ಕಟ್ರು ಅಂದ್ಬಿಟ್ರೆ ಇನ್ನು ಮಿಕ್ಕದ್ದು ಏನೂ ಬೇಕಾಗಿಲ್ಲ ಅನಿಸುತ್ತೆ. ಯಾಕೆಂದರೆ
ಆ ಮಿಷಿನರಿಗೋಸ್ಕರ ಬೇಕಾದಷ್ಟು ಸರಿ ನಮ್ಮ ಆ ಟೈಮಲ್ಲೇ ಕೆಟ್ಟೋಯ್ತವೆ. ಆ ಟೈಮಲ್ಲಿ ಅದಕ್ಕೆ ಸಿಗುವಂಥ ಪದಾರ್ಥ ಸಿಗಲ್ಲ, ಮಾಡಲ್ಲ. ಅದಕ್ಕೋಸ್ಕರ ತಲೆ ಕೆಡ್ಸ್ಕೊ ಇರ್ತೀವಿ, ಅದಕ್ಕೆ ಅಡಿಟ್ ಆಗ್ಬಿಟ್ಟಿರ್ತೀವಿ. ಹೆಚ್ಚು ಕಮ್ಮಿ ನಾನೇ ಹೇಳ್ಕೋಬೇಕು ಅಂತ 100 ಲೀಟ್ರ್ ಹಾಲು ನಾನು ಒಬ್ಬನೇ ಕರೀತಾ ಇದ್ದೆ. ಕೈಲಿ 100 ಲೀಟ್ರ್ ಹಾಲು ಕರೀತಿದ್ದಾಗ ಅತ್ಯುತ್ತಮವಾಗಿ ಚೆನ್ನಾಗಿ ಇದ್ದೆ. ಒಂದು 10 ಹಸುವಿನಲ್ಲಿ 100 ಲೀಟ್ರ್ ಹಾಲು ಕರೀತಾ ಇದ್ದೆ. ಅವಾಗ ಅವಕ್ಕೆ ಎಷ್ಟು ಬೇಕೋ ಅಷ್ಟು ಮೇವನ್ನು ನಾನೇ ಬೆಳ್ಕೊತಾ ಇದ್ದೆ, ಬೇರೆ ಎಲ್ಲೂ ಕೊಂಡ್ತಿರ್ಲಿಲ್ಲ. ಆವಾಗ ಚಾಪ್ ಕೊಟ್ಟರು ಇರಲಿಲ್ಲ. ಈಗ ಆ ಟೈಪಲ್ಲಿ ಇದ್ದಾಗ ಎಲ್ಲಿ 100 ಲೀಟ್ರ್ ಹಾಲು ಕರೀತಿದ್ದಂಥ ಖುಷಿ ಆಸಕ್ತಿ ಈಗ 50 ಅಲ್ಲ 100 ಹಸು ಕಟ್ಟಿದ್ರು ಆ ಖುಷಿ ಆಸಕ್ತಿ ಬರ್ತಾಯಿಲ್ಲ. ನನಗೇನು ನನ್ನ ಅನಿಸಿಕೆ ಚಾಪ್ ಕಟ್ಟರು ಒಂದು ಬೇಕು. ಅದು ಹುಲ್ಲು ಏನೇ ಆಗಿದ್ರು, ಒಂದು ಸ್ವಲ್ಪ ಒಣಗೋಗಿದ್ರು, ಸ್ವಲ್ಪ ಏನೇ ಬಲ್ತೋಗಿದ್ರು ಅದು ಕಟ್ ಮಾಡಿ ಹಾಕಿದ್ರೆ ಹಸುಗಳು ನೀಟಾಗಿ ಮೇಯ್ಕೋತವೆ, ಒಂಚೂರು ಬಿಡ್ದಂಗೆ ಎಲ್ಲ ಮೇಯ್ಕೋತವೆ. ಅದೊಂದರಿಂದ ಚಾಪ್ ಕಟ್ಟರು ಒಂದು ಬೇಕು. ಮಿಕ್ಕದ್ದು ಮಿಲ್ಕಿಂಗ್ ಮಿಷಿನ್ನೇ ಅಲ್ಲಿ ಬೇರೆ ಯಾವುದೇ ಆದರೆ ಬೇಕಾಗಿಲ್ಲ. ಈಗ ಜಾಸ್ತಿ ಮಾಡ್ತೀವಿ ನಾವು ಕೈಲಿ ಕರೆಯೋಕ್ಕಾಗಲ್ಲ ಅಂತ ಅಂದಾಗ ಬಂಡವಾಳ ಸುಮ್ಮನೆ ವೇಸ್ಟ್. ಅದು ಕೈಲಿ ಕರೆಯುವಂಥ ವ್ಯಕ್ತಿಗಳಿಗೆ ಚಾಪ್ ಕೊಟ್ಟರು ಅಂದ್ಬಿಟ್ರೆ ಇನ್ನೇನು ಬೇಕಾಗಿಲ್ಲ. ಸರ್, ಈಗ ಹಸುಗಳಿಗೆ ಯಾವ್ಯಾವ ರೋಗ ಬರುತ್ತೆ ಮತ್ತು ವ್ಯಾಕ್ಸಿನೇಷನ್ ಯಾವ ಥರ? ಹಸುಗಳಿಗೆ ಮೇಯ್ನ್ ಬರೋದೇ ಕಾಲ್ಬಾಯಿ ಜ್ವರ. ಆಮೇಲೆ ಈಗ ಹೊಸ್ದಾಗಿ ಒಂದು ಶುರು ಆಗೈತೆ ಗಂಟು ರೋಗ ಅಂತ. ಅದು ಬಂದು ಈಗ ಒಂದ್ಸಾರಿ ಬಂದು ಹೋಗೋದು ನಮ್ಮ ಕಡೆ ಎಲ್ಲ, ನಮ್ಮವಕ್ಕೂ ಬಂದಿತ್ತದು. ಆ ಟೈಮಲ್ಲಿ ನಮ್ಮವು 2-3 ಹಸುಗಳು ಸಂತೆ ಕೊಟ್ಬಿಟ್ಟೆ. ಅಂದರೆ ಸತ್ತೋಗೇನಿಲ್ಲ, ಸಂತೆ ಕೊಟ್ಬಿಟ್ಟೆ. ಈಗ ಕಾಲ್ಬಾಯಿ ಜ್ವರ ಮೇಯ್ನು ಕಾಲ್ಬಾಯಿ ಜ್ವರ ಬರೋದಕ್ಕೆ ಮೊದಲು ವರ್ಷಕ್ಕೊಂದ್ಸಾರಿ ಮಾಡ್ತಾಯಿದ್ರು. ಆಮೇಲೆ 6 ತಿಂಗಳಿಗೊಂದ್ಸಾರಿ ಬಂದರು, ವರ್ಷಕ್ಕೆ 2 ಸಾರಿ ಬಂದರು. ಈಗ ವರ್ಷಕ್ಕೆ 3 ಸಾರಿ ಇಲ್ಲ 4 ಸಾರಿ ಮಾಡ್ಕೊಳ್ಳಿ ಕಾಲ್ಬಾಯಿ ಜ್ವರದ್ದು ಇಂಜೆಕ್ಷನ್ನು. 3ರಿಂದ 4 ಸಾರಿ ಮಾಡಿಸಿ ಅಂತ ಡಾಕ್ಟರು ಸಜೆಷನ್ ಹೇಳ್ತಾ ಇದ್ದಾರೆ. ಈಗ ಇನ್ನು ಮುಂದೆ ವರ್ಷಕ್ಕೆ 3 ಸಾರಿ 4 ಸಾರಿ ಇಂಜೆಕ್ಷನ್ ಮಾಡ್ಕೊಳ್ಳೇಬೇಕು. ಅದು ಬಿಟ್ರೆ ಮೇಯ್ನು ಇನ್ನೂ ಮೇಯ್ನ್ ಕಾಯಿಲೆ ಬರುವಂಥದ್ದು ಆ ಮಿಲ್ಕಿಂಗ್ ಹಾಲು ಕೊಡುವಂಥ ಹಸುಗಳಿಗೆ ಕೆಚ್ಚಲು ಬಾವು. ಈ ಕೆಚ್ಚಲು ಬಾವು ಒಂದು ಬರೋಗ್ಬಿಟ್ರಂತೂ ಡೈರಿಯವರೆಲ್ಲ ಭಾಳ ಚೆನ್ನಾಗಿ ಇಂಪ್ರೂವ್ ಆಗ್ಬಿಡ್ತಾರೆ, ಚೆನ್ನಾಗೂ ಆಯ್ತಾರೆ. ಈ ಕೆಚ್ಚಲು ಬಾವು ಕಂಟ್ರೋಲ್ ಮಾಡ್ಕೋಬೇಕು. ಆವಾಗವಾಗ ಸಗಣಿ ಎತ್ತಾ ಇರಬೇಕು, ಆವಾಗವಾಗ ಹಸುಗಳಿಗೆ ನೀಟಾಗಿ ಇಟ್ಕೋಬೇಕು. ಕೆಚ್ಚಲಲ್ಲಿ ಹಾಲು ತಂಗೆ ಎಲ್ಲ ನೀಟಾಗಿ ಹಾಲೆಲ್ಲ ಕರ್ಕೋಬೇಕು. ಅದು ಮೇಯ್ನ್ ಮಾಡ್ಕೊಂಡು ಹೋದರೆ ಕೆಚ್ಚಲು ಬಾವು ಕಂಟ್ರೋಲ್ ಮಾಡ್ಕೋಬೋದು. ಇವು 3ರಿಂದ 4 ಈ 3 ರೋಗಗಳು ಕಂಟ್ರೋಲ್ ಆದರೆ ಡೈರಿ ಫಾರಮ್ನವರು ಚೆನ್ನಾಗಿ ಇಂಪ್ರೂವ್ ಆಯ್ತಾರೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಸರ್, ಈ ಕಾಲು ಬಾಯಿ ಜ್ವರದ್ದು ಇಂಜೆಕ್ಷನ್ ಕೊಡಿಸಿದಾಗ ಹಾಲೇನ ಡಿಕ್ರೀಸ್ ಆಗುತ್ತಾ? ಹಾಲು ಡಿಕ್ರೀಸ್ ಆಗಲ್ಲ, ಡೌನ್ ಆಗುತ್ತೆ. ಎಷ್ಟು ದಿವಸ 1 ಡೇ 2 ಡೇಸ್ ಡೌನ್ ಆಗುತ್ತೆ. ಯಾಕೆಂದರೆ ಆ ಪೇಯ್ನ್ ಇರ್ತದೆ. ಅದು ಹಸುಗಳಿಗೆ ಇಂಜೆಕ್ಷನ್ ಮಾಡಿದಾಗ ಅದು ಪೇಯ್ನ್ ಇರ್ತದೆ. 1 ದಿವಸ 2 ದಿವಸ ಕಡಿಮೆ ಆಗುತ್ತೆ. ಅದು ಆಮೇಲೆ ಮತ್ತೆ ಇನ್ಕ್ರೀಸ್ ಆಗುತ್ತೆ. ಏನಿತ್ತು ಅದು ಇನ್ಕ್ರೀಸ್ ಆಗುತ್ತೆ. ಸರ್, ಸುಮಾರು ಜನ ಯುವಕರಿಗೆ ಡೈರಿ ಫಾರ್ಮ್ ಮಾಡಕ್ಕೆ ಬಂಡವಾಳ ಇರಲ್ಲ. ಸರ್ಕಾರದಿಂದ ಇದಕ್ಕೆ ಏನಾರ ಸವಲತ್ತು ಇದೆಯಾ? ಸರ್ಕಾರದಿಂದ ಸವಲತ್ತು ಎಲ್ಲ ಪ್ರತಿಯೊಂದಕ್ಕೂ ಈಗ ಸಿಗ್ತಾ ಇದೆ. ತಕೊಂಡಿರೋರು ತುಂಬ ಜನ ಅವರೇ. ಹಂಗೆ ಬ್ಯಾಂಕ್ಗಳಿಗೆ ಆಗಲಿ ಬೇರೆ ಯಾರೇ ಸಹಕಾರ ಸಂಘಗಳಿಗೆ ಆಗಲಿ ಎಲ್ಲೇ ಆಗಲಿ ಅದು ಎತ್ಕೊಂಡು ನಾನು ಬರೀ ಡೈರಿ ಲಾಸ್ ಆದಿ ಅಂತ ಹೇಳ್ಕೊಂಡಿರೋರೇ ತುಂಬ ಜನ ಇರೋದ್ರಿಂದ ಅವರು ಭಾಳ ಕಷ್ಟಪಟ್ಟು ಬ್ಯಾಂಕ್ನವರೇ ಆಗಲಿ ಸಹಕಾರ ಸಂಘಗಳೇ ಆಗಲಿ ಯಾರೇ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಭಾಳ ಕಷ್ಟಪಟ್ಟು ಕೊಡೋಕ್ಕೆ ಅವ್ರಿಗೆ ಲೋನ್ ಮಾಡೋಕ್ಕೆ. ಹಂಗಾಗಿ ಸಹಕಾರ ಸಂಘಗಳಲ್ಲಿ ಕೊಡ್ತಾ ಇದ್ದಾರೆ ತುಂಬ. ಅದರಲ್ಲಂತೂ ಯುವಕರಿಗಂತೂ 10 ಲಕ್ಷಕ್ಕಂಟು ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗಿಸ್ಕೋಬೇಕಷ್ಟೇ. ಉಪಯೋಗಿಸ್ಕೊಳ್ದೇ ಇರೋರು ತುಂಬ ಜನ ಇದ್ದಾರೆ ನಮ್ಮ ಇಂಡಿಯಾದಲ್ಲಿ. ಉಪಯೋಗಿಸ್ಕೊಳ್ಳೋರೇ ಕಡಿಮೆ. ಅದರಲ್ಲೂ ನನ್ನ ಮಗನಿಗೂ ಕೊಟ್ಟಿದ್ದಾರೆ. ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಕಟ್ಕೊಂಡು ಹೋಗ್ತಾ ಇದ್ದೀವಿ. ಸರ್, ನೀವು 25 ವರ್ಷದಿಂದ ಡೈರಿ ಫಾರ್ಮ್ ನಡೆಸ್ತಾ ಇದ್ದೀರಾ. ಅವಾಗ ಕಡಿಮೆ ರೇಟ್ ಇತ್ತು, ಅವಾಗ ವರ್ಕೌಟ್ ಆಗ್ತಿತ್ತ ನಿಮ್ಗೆ? ಈಗ ವರ್ಕೌಟ್ ಆಗುತ್ತಾ? ಆವಾಗ ಹಾಲಿನ ರೇಟ್ ಇದ್ದದ್ದು 8 ರೂಪಾಯಿ 10 ರೂಪಾಯಿ ಈ ಟೈಪಲ್ಲಿ ಲೀಟ್ರಿಗೆ ಹಾಲು ಅವಾಗಿತ್ತು. ಆವಾಗ ಫೀಡು 50 ರೂಪಾಯಿ 60 ರೂಪಾಯಿ, 50 kg ಫೀಡು 50ರಿಂದ 60 ರೂಪಾಯಿ ಅವಾಗಿತ್ತು. ಈಗೇನಾಗಿದೆ, ಈಗ 30 ರೂಪಾಯಿ 35 ರೂಪಾಯಿ ಹಾಲಿನ ರೇಟ್ ಐತೆ. ಫೀಡಿನ ರೇಟು 1000, 1200, 1300 ಈಗಿದೆ. ಅಂದರೆ ಎಲ್ಲನೂ ಬೆಳ್ಕೊ ಹೋಯ್ತಾ ಇದೆ. ಹಾಲಿನ ರೇಟು ಸಣ್ಣದ ನಿಧಾನಕ್ಕೆ ಬೆಳೆದ್ರೆ ಫೀಡಿನ ರೇಟು ಆಮೆ ವೇಗದಲ್ಲಿ ಹಾಲಿನ ರೇಟ್ ಹೋದರೆ ಮೊಲದ ರೇಟಲ್ಲಿ ಫೀಡಿನ ರೇಟ್ ಹೋಗ್ತಾ ಇದೆ. ನಾವಂತೂ ನಮ್ಮದೇ ಸ್ವಂತವಾದ ಫೀಡ್ ಮಾಡೋದ್ರಿಂದ ಹೆಂಗೋ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸರ್, ಸರ್ಕಾರದವರು ಯಾವಾಗಲೋ ಒಂದ್ಸತಿ ಜಾಸ್ತಿ ಮಾಡ್ತಾರೆ ಹಾಲಿನ ರೇಟು. ಏನಕ್ಕೆ ವರ್ಷ 1 ರೂಪಾಯಿ ಹಂಗೆ ಜಾಸ್ತಿ ಮಾಡ್ಬೋದಲ್ಲ? ಇದು ಒಳ್ಳೆ ಕ್ವಶನ್ ನೀವು ಕೇಳಿದ್ದು. ಏನಪ್ಪ ಅಂತಂದರೆ ಸರ್ಕಾರದವರು 2 ರೂಪಾಯಿ 1 ರೂಪಾಯಿ ರೇಟ್ ಜಾಸ್ತಿ ಮಾಡೋದು ಯಾವಾಗ ಅಂದರೆ ಯಾವಾಗಲೂ ಎಲೆಕ್ಷನ್ ಟೈಮಲ್ಲಿ ಅವರು 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡ್ತಾರೆ ಓಟನ್ನ ಇದಕ್ಕೆ. ನಮ್ಮ ರೈತರು ಕುರುಬಿದ್ದಳ್ಳ. ಹೆಂಗೆ ಅಂದರೆ ಎಲ್ಲ ಹಸುಗಳು ಮಾಡಿದ್ರೆ ಹಸುಗಳಿಗೆ, ಎಮ್ಮೆ ಮಾಡ್ತು ಎಮ್ಮೆಗೆ, ಕುರಿ ಮಾಡ್ತು ಅಂದರೆ ಕುರಿಗೆ. ಹಿಂಗಾಗಿ ಯಥೇಚ್ಛವಾಗಿ ಹಾಲು ಕೊಡ್ತಾವ್ರೆ.
ಅಲ್ಲೇನು ಸಮುದ್ರ ಇದ್ದಂಗೆ ಅದೇ, ಆ ಸಮುದ್ರಕ್ಕೆ ಹಾಲು ಕೊಡ್ತಾವ್ರೆ ಅಂತಂದರೆ ಸಮುದ್ರಕ್ಕೆ ಒಸಿ ಹಾಲು ಹೋಯ್ತಾ ಇಲ್ಲ, ರೇಟಲ್ಲಿ ಜಾಸ್ತಿ ಮಾಡ್ತಾರೆ ಮತ್ತು ಕಡಿಮೆ ಮಾಡ್ತಾರೆ. ಆಗ ಹಾಲೇನಾರು ಕಡಿಮೆ ಆದರೆ ಈಗ ಒಂದು 10,000 ಲೀಟ್ರು 10 ಲಕ್ಷ ಲೀಟ್ರು ಹಾಲು ಹೋಗುತ್ತಕ್ಕ 5 ಲಕ್ಷ ಲೀಟ್ರು ಹಾಲು ಹೋದರೆ ಆಟೋಮೆಟಿಕ್ಕಾಗಿ ಅವರೇ ಜಾಸ್ತಿ ಮಾಡ್ತಾರೆ. ಯಥೇಚ್ಛವಾಗಿ ಹಾಲು ಹೋದರೆ ಯಾರು ಮಾಡ್ತಾರೆ? ಯಾರೂ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ. ಹಾಲಿನ ಪ್ರಮಾಣ ಕಡಿಮೆ ಆದಾಗಲೇ, ಹಾಲನ್ನು ಇಳುವರಿ ಕಡಿಮೆ ಆದಾಗಲೇ ರೇಟ್ ಜಾಸ್ತಿ ಮಾಡೋದು. ಅಲ್ಲಿ ಗಂಟ ಯಾವುದೇ ಕಾರಣಕ್ಕೂ ಮಾಡಲ್ಲ. ನಮ್ಮ ಜನ ಅಂತೂ ಎಷ್ಟೇ ಕಡಿಮೆ ಮಾಡಿದ್ರೂ ಡೈರಿ ಫಾರಮ್ ಬಿಡಲ್ಲ. ಸರ್ ನಿಮಗೆ ಗೊತ್ತಿದ್ದಂಗೆ ಸರ್ಕಾರಗಳು ಹಾಲಿನ ರೇಟ್ ಜಾಸ್ತಿ ಮಾಡಿ ಎಷ್ಟು ವರ್ಷ ಆಯ್ತು? ಸುಮಾರು ಈಗ 5 6 ವರ್ಷ ಆಯಿತು ಹಾಲಿನ ರೇಟ್ ಜಂಪ್ ಮಾಡೋದು, ಆಮೇಲೆ ಮತ್ತೆ ಇಳಿಸೋದು, ಮತ್ತೆ ಜಂಪ್ ಮಾಡೋದು. ಈಗ 26 ರೂಪಾಯಿಗೆ ಇಳಿಸ್ಬಿಟ್ಟಿದ್ರು, ಒಂದು ಸಾರಿ 24ಕ್ಕೆ ಇಳಿಸಿದ್ರು, ಒಂದು ಸಾರಿ 32ಕ್ಕೆ ಏರಿಸಿದ್ರು, 30 ರೂಪಾಯಿಗೆ ಏರಿಸಿದ್ರು. ಯಾವತ್ತು ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ ಇಳಿಸ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ. ಹಾಲಿನ ಪ್ರಮಾಣ ಜಾಸ್ತಿ ಆದಾಗ ಹಾಲಿನ ರೇಟ್ ಇಳಿಸ್ತಾರೆ. ಹಾಲಿನ ಗುಣಮಟ್ಟ ಅಲ್ಲಿ, ಹಾಲಿನ ಪ್ರಮಾಣನೇ ಅಲ್ಲಿ, ಹಾಲನ್ನು ರೈತ ಯಾವಾಗ ಜಾಸ್ತಿ ಹಾಲು ಕೊಡ್ತಾನೆ ಆವಾಗ ಹಾಲಿನ ರೇಟ್ ಕಡಿಮೆ ಮಾಡ್ತಾರೆ. ಹಾಲು ಯಾವಾಗ ಕಡಿಮೆ ಆಯಿತು, ಅವರ ಡೈರಿಗೆ ಹೋಗೋದು ಹಾಲು ಕಡಿಮೆ ಆಯಿತು, ಆವಾಗ ಹಾಲಿನ ರೇಟ್ ಒಂದು ಸ್ವಲ್ಪ ಜಾಸ್ತಿ ತೋರಿಸ್ತಾರೆ. 1 ರೂಪಾಯಿ 2 ರೂಪಾಯಿ ತೋರಿಸ್ದೇಟ್ಗೆ ಮತ್ತೆ ಹಾಲನ್ನು ಏನು ಗೇಜ್ಗೆ ಹೋಗಿರ್ತಾರೆ ಅದು ಹೋಯ್ತದೆ. ಏನು ಒಂದು ಮಟ್ಟದಲ್ಲಿ ಹೋಯ್ತಾ, ಅದು 5-6 ವರ್ಷದಿಂದ ಬರೀ ಅದೊಂದೇ ಮಟ್ಟದಲ್ಲಿ ಹೋಗ್ತಾ ಇರೋದು. ಸರ್ ನೀವು ಗಂಡು ಕರು ಹುಟ್ರೆ ಏನು ಮಾಡ್ತೀರಾ ಮತ್ತು ಹೆಣ್ಣು ಕರು ಹುಟ್ರೆ ಏನು ಮಾಡ್ತೀರಾ? ಈಗ ಗಂಡು ಕರು ಹುಟ್ಟಿದ್ರೆ ಅದಕ್ಕೆ ಆದ ಒಂದು ಸಾಬ್ರು ಇದ್ದಾರೆ, ಸಾಬ್ರು ಅಂತ ಅಂದರೆ ಮುಸ್ಲಿಮ್ ಇದ್ದಾರೆ, ಅದನ್ನು ತಗೊಂಡೋಗಿ ಕಟಿಂಗ್ ಮಾಡ್ಕೊಬಿಡ್ತಾರೆ. ನಾವು ಏನೂ ಮಾಡೋಕ್ಕಾಗಲ್ಲ, ಕಮರ್ಷಿಯಲ್ಲು ನಾವು ಕರುಣೆ ಅನುಕಂಪ ಏನೂ ತೋರ್ಸೋಕ್ಕಾಗಲ್ಲ. ಏನೋ ಒಂದು ವಾರ 10 ದಿವಸ ಇಟ್ಕೊಂಡಿರ್ತೀವಿ, ಅವರು ಬಂದು ಅದಕ್ಕೆ ಆದ ಒಂದು ರೇಟ್ ಕಟ್ಟಿ ಅದನ್ನು ಕರುನ ತಗೊಂಡು ಹೋಗ್ತಾರೆ. ಹೆಣ್ಣು ಕರು ಹುಟ್ಟಿದ್ರೆ ಅದನ್ನು ಹೊಸ ತಳಿ ಅಂತ ಹೇಳಿ ನೋಡ್ಕೊಂಡು ನಮ್ಗೆ ಅದು ಹೊಸ್ದಾಗಿ ಕರು ಬಂದೈತೆ, ನಮಗೇನೋ ಹೆಚ್ಚು ಕಮ್ಮಿ ಇನ್ನೊಂದು ವರ್ಷ ಸಾಕಿದ್ರೆ ನಮ್ಗೆ ಹೆಚ್ಚು ಕಮ್ಮಿ ಲಕ್ಷಾಂತರ ರೂಪಾಯಿ ದುಡ್ಡು ಸಿಗುತ್ತೆ. 80,000 90,000 1 ಲಕ್ಷಾಂತರ ರೂಪಾಯಿ ದುಡ್ಡು ಆಯ್ತದೆ. 1 ರಿಂದ 1 ವರ್ಷ 1.5 ವರ್ಷ 2 ವರ್ಷ ಸಾಕಿದ್ರೆ ದುಡ್ಡಾಗುತ್ತೆ ಅಂತೇಳಿ ಕರುಗಳು ಸಾಕೊಂಡು ನಮ್ಮದೇ ಆದ ಹೊಸ್ದಾಗಿ ಹುಟ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದರಲ್ಲಿ ನಮ್ಮದೇ ಆದ ಸ್ನೇಹಿತರು ಇಲ್ಲ ಸಂಬಂಧಿಕರು ಯಾರೋ ಬಂದರೂ ನನಗೊಂದು ಕರು ಬೇಕು ಅಂದಾಗ ಅವ್ರಿಗೂ ಒಂದೊಂದು ಕೊಡ್ತೀವಿ. ಸರ್ ಈ ಗಂಡು ಕರುಗಳನ್ನ ಇಟ್ಕೊಂಡ್ರೆ ಏನಕ್ಕೆ ಯೂಸ್ ಆಗಲ್ಲ? ಬೇರೆ ಏನೋ ಆಪ್ಷನ್ ಇಲ್ವಾ? ಬೇರೆ ಏನೋ ಆಪ್ಷನ್ನು 100ಕ್ಕೆ 100 ಭಾಗ ಇಲ್ಲ. ಅಂದರೆ ಏನಪ್ಪ ಅಂತಂದರೆ ಒಂದು ಅದನ್ನು ಹೊಸ ಬೀಡ್ಗೋಸ್ಕರ ಇಟ್ಕೋಬೇಕಷ್ಟೆ. ಯಾವುದಾದ್ರು ಹೊಸ ಚೆನ್ನಾಗಿರೋ ತಳಿ ಇದ್ದರೆ ಬೀಡ್ಗೋಸ್ಕರ ಇಟ್ಕೋಬೇಕು. ಇಲ್ಲ ಅಂತ ಅಂದರೆ ಅದನ್ನು ಹಸುಗಳು ಗಾಡಿ ಕಟ್ಟೋಕ್ಕೆ ಉಳೋಕ್ಕೆ ವ್ಯವಸಾಯ ಮಾಡೋಕ್ಕೆ ಇಟ್ಕೋಬೇಕು. ಎಷ್ಟು ಹೊತ್ತು ಇಟ್ಕೊಳ್ಳುವ? ಈಗ ನಮ್ಮಲ್ಲಿ ಹೆಚ್ಚು ಕಮ್ಮಿ ವರ್ಷಕ್ಕೆ 40 ರಿಂದ 50 ಕರು ಆಗ್ತಾ ಇರ್ತವೆ. ಹಸುಗಳೆಲ್ಲ ಅದು ಕರು ಆಗ್ತವೆ. ಅದರಲ್ಲೇ 10-20 ಕರು ಓರಿನೇ ಆಗ್ತವೆ. ಈಗ ಯಾರು ಅವರು ವ್ಯವಸಾಯ ಮಾಡುವಂಥವ್ರು ಕೇಳ್ಕೊಂಬಂದರೆ ಬೇಕಾದ್ರೆ ಅಂಥವ್ರು ಕೊಡ್ತೀವಿ, ಫ್ರೀಯಾಗೇ ಕೊಡ್ತೀವಿ. ಯಾರು ವ್ಯವಸಾಯ ಮಾಡ್ತೀನಿ ನಾನು, ನಿಮ್ಮ ಕರು ಕೊಟ್ಟರೆ ನಾನು ವ್ಯವಸಾಯ ಮಾಡ್ತೀನಿ ಅನ್ನೋರಿಗೆ ಫ್ರೀಯಾಗೇ ಕೊಡ್ತೀವಿ. ಸರ್ ಹೆಣ್ಣು ಕರುಗಳು ಹುಟ್ಟಿದ್ರೆ ಅವುಗಳು ದೊಡ್ಡ ಆಗೋವರೆಗೂ ಎಷ್ಟು ಖರ್ಚು ಬರುತ್ತೆ ಅವಕ್ಕೆ? ಈಗ ಸ್ಟಾರ್ಟಿಂಗು ಕರು ಹುಟ್ಟಿದಾಗ ಕರು ಡೆವಲಪ್ಮೆಂಟ್ ಮೇಲೆ ನೋಡ್ತೀವಿ. ಏನಾದ್ರು ಸುಮಾರಾಗಿ ಮೀಡಿಯಮ್ ಸೆಟ್ ಆದರೆ ಅದಕ್ಕೆ 1 ಲೀಟ್ರ್ 1 ರಿಂದ 1.5 ಲೀಟ್ರ್ ಹಾಲು ಬೇಕು. ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿದ್ದರೆ 2 ಲೀಟ್ರ್ ಹಾಲು ಒಂದು ಟೈಮಿಗೆ ಬೇಕು. ದಿನಕ್ಕೆ ಒಂದು 4 ಲೀಟ್ರ್ ಹಾಲು ಬೇಕು. ಒಂದು 2 ತಿಂಗಳು ಕುಡಿಸ್ತೀವಿ, 1.5 ತಿಂಗಳು ಕುಡಿಸ್ತೀವಿ. ಆಮೇಲೆ ಸ್ವಲ್ಪ ಮೇವು ತಿನ್ನೋಕೆ ಶುರು ಆಯ್ತು, 1 ಲೀಟ್ರ್ ಕುಡಿಸ್ತೀವಿ. ಆಮೇಲೆ 3 ತಿಂಗಳಾದಮೇಲೆ ಹಾಲನ್ನು ನಿಲ್ಲಿಸ್ತೀವಿ. ಬರೀ ತಿಂಡಿ ಮೇವಿನಲ್ಲೇ ಸಾಕ್ತೀವಿ. ಇದನ್ನೆಲ್ಲ ಲೆಕ್ಕ ಹಾಕಿದಾಗ ಹೆಚ್ಚು ಕಮ್ಮಿ 30 ರಿಂದ 40 ಸಾವಿರ ನಮಗೆ ಗೊತ್ತಿಲ್ಲದೆ ಅದಕ್ಕೆ ಖರ್ಚಾಗಿರುತ್ತೆ. ಸರ್ ಇದಕ್ಕೆ ಹಾಲು ಅಲ್ಲಿ ಕೆಚ್ಚಲಿಗೆ ಬಿಟ್ಟು ಕುಡಿಸ್ಬೇಕು, ಅಲ್ಲಿ ಬಕೆಟಲ್ಲಿ ಕುಡಿಸ್ಬೇಕು? ಏನಪ್ಪ ಅಂತಂದರೆ ಹಾಲು ಕಡಿಮೆ ಕರೆಯುವಂಥದ್ದು. ಆಗಿನ ಹಿಂದಿನ ಕಾಲದಲ್ಲೇ ನಮ್ಮ ತಂದೆ ತಾಯಿ ಎಲ್ಲ ಸಾಕ್ತಿದ್ದು ನಾಟಿ ಹಸುಗಳು, ಅವಕ್ಕೇನಾದ್ರು ಕೆಚ್ಚಲಿಗೆ ಬಿಟ್ಬಿಡ್ತಾಯಿದ್ರು, ಅವಕ್ಕೆ ಕುಡಿಸ್ತಿರ್ಲಿಲ್ಲ. ಅವು ಕಡಿಮೆ ಕರಿತಿದ್ದು, 2 ಲೀಟ್ರ್ ಹಾಲು ಕರಿತಿದ್ದವು, 1.5 ಲೀಟ್ರ್ 2 ಲೀಟ್ರ್ ಎಷ್ಟು ಕರಿತಿದ್ದು. ಈಗ 10 ಲೀಟ್ರ್ ಹಾಲು ಕೊಡುವಂಥವು ಆ ಕೆಚ್ಚಲಿಗೆ ಗುದ್ದಿಸಬಾರ್ದು, ಕೆಚ್ಚಲು ಚಿಲ್ ಮಾಡಬಾರ್ದು. ಹಾಗಾಗಿ ಏನು ಮಾಡ್ತೀವಿ, ಬಕೆಟಲ್ಲಿ ಕುಡಿಸೋಕೆ ಸ್ಟಾರ್ಟಿಂಗಿಂದನೇ ಬಕೆಟಲ್ಲಿ ಕುಡಿಸೋಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅದು ಬಕೆಟಲ್ಲಿ ಕುಡಿಸಿದ್ರೆ ಉತ್ತಮ. ಅದಕ್ಕೆ ಸರ್ ಕೆಲವರು UP ಲೇಬರ್ಗಳನ್ನೆಲ್ಲ ಇಟ್ಕೊಂಡು ಡೈರಿ ಫಾರ್ಮ್ ನಡೆಸ್ತಾರಲ್ಲ, ಇದೆಲ್ಲ ವರ್ಕೌಟ್ ಆಗುತ್ತಾ? ನಾನು ತಿಳಿದ ಮಟ್ಟಿಗೆ ನನ್ನ ಹತ್ರನೂ ಬಂದಿದ್ರು ಅವರು ನನ್ನ ಹತ್ರ ಫ್ಯಾಮಿಲಿ ಕೇಳೋದು 24 ರಿಂದ 25 ಸಾವಿರ ಕೇಳಿದ್ರು. ಅವ್ರಿಗೆ ಸೀಮಿತವಾಗಿ ಹಸುಗಳು ಬೇಕು ಅಂತ ಕೇಳಿದ್ರು. 10 ಹಸು ಒಂದು ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ ಅಂದರು. ಈಗ ನನ್ನ ಹತ್ರ ಇರೋದು 50 ಹಸು, 5 ಫ್ಯಾಮಿಲಿ ಮಾಡಬೇಕಾಗುತ್ತೆ. ಆದ್ದರಿಂದ ಎಷ್ಟೋ ಜನ, ಸುಮಾರು ಜನ ಆ UP ಅವರು ಇಟ್ಕೊಂಡು ಅವರು ಮೇಂಟೈನ್ ಮಾಡೋಕ್ಕಾಗ್ದೇ, ಅವ್ರಿಗೆ ಸಂಬಳ ಮೇಂಟೈನ್ ಮಾಡೋಕ್ಕಾಗ್ದೇ ಎಷ್ಟೋ ಜನ ಫಾರಮ್ಗಳು ಮುಚ್ಚೋಗ್ತಾ ಇದ್ದಾವೆ. ಯಾಕೆಂದರೆ ಇವ್ರಿಗೆ ಸರಿಯಾಗಿ ಫಾರಮಲ್ಲಿ ಕೆಲಸ ಮಾಡೋಕ್ಕೆ ಆಸಕ್ತಿ ಇರಲ್ಲ ಓನರ್ಗಳಿಗೆ. ಅವರು ಮಾಡಲ್ಲ, ಬೇರೆಯವ್ರ ಕೈಲೂ ಮಾಡಿಸಲ್ಲ.
ಬರೀ ಯು ಪಿ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರೇನು ಮಾಡ್ತಾರೆ, ಅವ್ರಿಗೆ ಏನು ಗೊತ್ತಿರುತ್ತೆ ಅದು ಮಾಡ್ತಾ ಇರ್ತಾರೆ. ಅವ್ರಿಗೆ ಸಂಬಳ ಅವ್ರು ಮಾಡಲಿ ಬಿಡಲಿ, ಅವ್ರಿಗೆ ಆದಾಯ ಬರಲಿ ಬಿಡಲಿ, ಅವ್ನಿಗೆ ಸಂಬಳ ಕೊಡಲೇಬೇಕು, ಪ್ರತಿ ತಿಂಗಳಿಗೂ ಕೊಡಲೇಬೇಕು. ಅವ್ರಿಗೆ ಹೋದಾಗ ಮೇಂಟೈನ್ ಮಾಡೋಕ್ಕೂ ಆಗಲ್ಲ. ಹಂಗಾಗಿ ಸುಮಾರು ಫಾರಮ್ಗಳು ನನ್ನ ಅನಿಸಿಕೆ ಪ್ರಕಾರ ಅವರಿಂದನೇ ಸುಮಾರು ಫಾರಮ್ಗಳು ಮುಚ್ಚೋಯ್ತಾವ್ರೆ. ಸರ್ ನೀವು ಹಾಲನ್ನೆಲ್ಲ ಈಗ ಎಲ್ಲ ಹಾಕ್ತಿದ್ದೀರಾ? ಈಗ ನಾನು ಹಾಲು ಅಕ್ಷಯ ಕಲ್ಪಕ್ಕೆ ಹಾಕ್ತಾ ಇದ್ದೀನಿ. 18 20 ತಿಂಗಳಾಯಿತು. ಅಕ್ಷಯ ಕಲ್ಪ ಅಂತೇಳಿ ತಿಪ್ಟೂರಲ್ಲಿದೆ, ಅಕ್ಷಯ ಕಲ್ಪಕ್ಕೆ ಹಾಕ್ತಾ ಇದ್ದೀನಿ. ಅವರು ನಮಗೆ KMF-ಗಿಂತ ಉತ್ತಮವಾಗಿ 1 ಲೀಟ್ರಿಗೆ 34-35 ರೂಪಾಯಿ ಸಿಗ್ತದೆ. ಅವ್ರಿಗೆ ಸ್ವಲ್ಪ ಗುಣಮಟ್ಟದಲ್ಲಿ ಉತ್ತಮವಾಗಿ ಹಾಲು ಕೊಡಬೇಕು. ಅವ್ರದ್ದೇ ಆದ ಟೈಪಲ್ಲಿ ಹಾಲು ಕೊಡಬೇಕು. ಅವ್ರದ್ದೇ ಆದ ಟೈಪು ಅಂತಂದರೆ ಅವ್ರು ಹೇಳದ್ದೇ ತಿಂಡಿ ಹಾಕ್ಬೇಕು. ಅವ್ರು ಹೇಳಿದ ಥರನೇ ಹಸುಗಳ ಬಿಡಬೇಕು, ಸಪ್ರೇಟಾಗಿ ಬಿಡಬೇಕು. ಅವ್ರು ಹೇಳಿದ ಥರನೇ ಹಾಲು ಕೊಟ್ಟರೆ ಅವರು ಆರ್ಗ್ಯಾನಿಕ್ ಅಂತೇಳಿ ಮಾಡಿ ಇದು ಮಾಡಿದ್ದಾರೆ ಹಾಲನ್ನು. ಅದರಿಂದ 34-35 ರೂಪಾಯಿ ಹಾಲು ಸಿಗ್ತಾ ಇದೆ. ಸರ್ ನೀವೀಗ ಗೊಬ್ಬರನೆಲ್ಲ ಏನು ಮಾಡ್ತೀರಾ? ಈಗ ಗೊಬ್ಬರನ ನಾವು ಒಂದು ದಿನಕ್ಕೆ ಒಂದು ಗಾಡಿ ಆಗ್ತಾ ಇದೆ. ಅಂದರೆ ಎತ್ತಿನ ಗಾಡಿದು, ಮಾಮೂಲಿ ಟೈರ್ ಗಾಡೀಲಿ ಒಂದು ಎತ್ತಿನ ಗಾಡಿ, ಒಂದು ದಿನಕ್ಕೆ ಒಂದು ಗಾಡಿ ಗೊಬ್ಬರ ಆಗ್ತಾ ಇದೆ. ಒಂದು ಗಾಡಿಗೆ ನಾನು 700 ರೂಪಾಯಿ ನನಗೆ ಪ್ರತಿದಿನ ನಾನು ಡ್ರೈ ಆಗುವಂಗೆ ಮೇಲ್ಗಡೆ ಹಾಕ್ಬಿಟ್ಟಿದ್ದೀನಿ. ಪ್ರತಿದಿನ ಗಾಡಿ ಬಂದು ತುಂಬ್ಕೊಂಡು ಹೋಗ್ತಾರೆ. 700 ರೂಪಾಯಿ ಕೊಡ್ತಾರೆ ಒಂದು ಗಾಡಿ ಗೊಬ್ಬರಕ್ಕೆ. ನಾನು ಈ ಥರ ಸೇಲ್ ಮಾಡ್ಕೊಡ್ತಾ ಇದ್ದೀನಿ. ಸರ್ ನಿಮಗೆ ಇಷ್ಟು ವರ್ಷದಲ್ಲಿ ಯಾವಾಗ ಈ ಡೈರಿ ಫಾರ್ಮಿಂದ ಲಾಸ್ ಆಗಿದೆಯಾ? ಆಗಿದೆ, ಸುಮಾರು ಸಾರಿ ಆಗಿದೆ. ಕಾಲ್ಬಾಯಿ ಜ್ವರ ಆದಾಗ ಆಗಿದೆ. ಹಸುಗಳು ಈಗಾಗಲೇ ನನಗೆ 3 ಸಾರಿ ಕಾಲ್ಬಾಯಿ ಜ್ವರ ಅಟ್ಯಾಕ್ ಆಗಿರೋದು. ಮೊನ್ನೆ ನಮ್ಮ ಡಾಕ್ಟ್ರು ಬಂದಿದ್ದರು, ಚೆನ್ನಗೌಡರು ಅಂತೇಳಿ. ಅವ್ರು ಬೈದರು, 25 ವರ್ಷ ಸರ್ವಿಸ್ ಇದ್ದರೂ ನೀನು ಕಾಲ್ಬಾಯಿ ಜ್ವರ ಬರ್ಸ್ಕೊಂಡಿದ್ದೀಯಲ್ಲ, ಏನು ಮಾಡ್ತಾಯಿದ್ದೀಯ ನೀನು, ಏನು ಕಲ್ತಿದ್ದೀಯ ನೀನು, ಏನು ಅನುಭವದಲ್ಲಿ ಇದೆಯಾ ನೀನು ಅಂತಂದು ನನಗೆ ಬೈದರು. ನಿಜ ಅದು. 25 ವರ್ಷ ಸರ್ವಿಸ್ ಇದ್ದರೂ ನಾನು ಕಾಲ್ಬಾಯಿ ಜ್ವರ ಬರ್ಸ್ಕೊಂಡಿದ್ದೀನಿ ಅಂತ ಅಂದರೆ ನಾನೇ ತಪ್ಪು ಮಾಡ್ಕೊಂಡಿರೋದು. ಹಂಗೆ ಯಾಕೆ ಮಾಡ್ಕೊಂಡೆ ಅಂತ ಬೈತಾಯಿದ್ರು. ಆ ಟೈಮಲ್ಲಿ ಕಾಲ್ಬಾಯಿ ಜ್ವರ, ಆ ಟೈಮಲ್ಲಿ ಗುನ್ನೆ ಆದ ಟೈಮಲ್ಲಿ, ಆಮೇಲೆ ಹಸುಗಳು ಫಲಾನೇ ಇಲ್ಲದೆ ಇರೋ ಟೈಮಲ್ಲಿ, ಆಮೇಲೆ ಅವಕ್ಕೆ ತಕ್ಕಾಗಿ ಮೇವು ಸಿಗದೆ ಇರೋ ಟೈಮಲ್ಲಿ, ಮತ್ತು ಅವಕ್ಕೆ ಏನಾದ್ರು ಹೊಟ್ಟೆ ಉಬ್ರಣೆ ಆಗೋದು, ಆಮೇಲೆ ಮತ್ತು ಈ ಮೇವಿನಲ್ಲಿ ಏನಾರು ವ್ಯತ್ಯಾಸ ಆಗೋದಾಗ ಬೇದಿ ಆಗೋದು, ಆ ಟೈಮಲ್ಲಿ ಹಾಲು ಪ್ರಮಾಣ ಕಡಿಮೆ ಆದಾಗ ಲಾಸ್ ಆಗೇ ಆಗ್ತೀವಿ. ಅದನ್ನು ಏನೋ 1 ದಿವಸ 2 ದಿವಸ ಇಲ್ಲ 1 ವಾರ 1 ತಿಂಗಳು ಕರು ಹಾಕೋವು ಲೇಟ್ ಆಗ್ತು, ಇಲ್ಲ ಫಲ ನಿಲ್ದು ಲೇಟ್ ಆಗ್ತು, ಆ ಟೈಮಲ್ಲಿ 1 ತಿಂಗಳು 2 ತಿಂಗಳು ಲಾಸ್ ಆಗ್ಬೋದು. ಮತ್ತೆ ಕವರ್ ಆಯ್ತೀವಿ. ಅದನ್ನು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಲಾಸ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ರೆ ಹೋಗಿತ್ತು ಅದ್ರ ಕತೆ. ಮತ್ತು ಅದು ಕವರ್ ಮಾಡಬೇಕು ಅಂತಾರೆ 1 ತಿಂಗಳು 2 ತಿಂಗಳು ಒಂದು ಸ್ವಲ್ಪ ಕಾಯ್ಬೇಕು, ನಾವು ಶ್ರಮ ಪಡಬೇಕು. ಮಾಡ್ಕೊಂಡು ಹೋದಾಗ ಒಂದು ಗೇಜಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಸರ್ ಇದರಲ್ಲೂ ತಿಂಗಳಿಗೆ 50-60 ಸಾವಿರ ದುಡಿಬೋದಾ? ದುಡಿಬೋದು, ಆರಾಮಾಗಿ ದುಡಿಬೋದು. 50ರಿಂದ 60 ಸಾವಿರ, 1 ಲಕ್ಷ ಗಂಟಲೆ ದುಡಿಬೋದು. ಸ್ವಂತ ದುಡಿಮೆ ಇರಬೇಕು, ಸ್ವಂತ ಮೈಂಡ್ ಇರಬೇಕು, ಸ್ವಂತ ತಿಂಡಿ ಮಾಡ್ಕೋಬೇಕು, ಸ್ವಂತ ಮೇವು ಬೆಳ್ಕೋಬೇಕು. ಮನೆಯವರು ತಂದೆ ತಾಯಿದು ಹೆಂಡ್ತಿದು, ಅವರು ಮದುವೆ ಆಗಿದ್ರೆ ಹೆಂಡ್ತಿ ಸಪೋರ್ಟು, ಇಲ್ಲ ತಂದೆ ತಾಯಿ ಸಪೋರ್ಟ್ ಇರಬೇಕು. ಸಪೋರ್ಟ್ ಇಟ್ಕೊಂಡು ಒಂದು 15 ಹಸು 20 ಹಸು ಮಾಡ್ಕೊಂಡು ಹೋದರೆ ಲಕ್ಷಾಂತರ ರೂಪಾಯಿ, 50-60 ಸಾವಿರ, ಇನ್ನು ಲಕ್ಷಾಂತರ ರೂಪಾಯಿ ದುಡಿಬೋದು. ಸರಿ, ಏನೂ ಗೊತ್ತಿಲ್ಲದೆ ಏನೋ ಮಾಡೋಕ್ಕೋಗಿದ್ರಲ್ಲ, ಹಾಳಾದವರು ಇದ್ದಾರಾ? ತುಂಬ ಜನ ಇದ್ದಾರೆ. ಏನೂ ಗೊತ್ತಿಲ್ಲ ಅಂತಲ್ಲ, ಅವ್ರು ಮಾಡ್ದೇ ಹೊಟ್ಟೋಗೋದು. ಸ್ಟಾರ್ಟಿಂಗು ನಾನು ಮಾಡಿದ್ದೀನಿ, ಈಗ ನಾನು ಹೇಳ್ಕೊಂಡಿದ್ದೀನಿ, ಈಗ ನಾನು ಹೇಳ್ಕೊತಾ ಇದ್ದೀನಿ, 1.5 ಲಕ್ಷದಿಂದ 2 ಲಕ್ಷ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ನಾನು ಈಗ ಹೇಳ್ಕೊತಾ ಇದ್ದೀನಿ. ಅದನ್ನು ಅವರು ಅದರಲ್ಲಿ ಎಷ್ಟು ಕಷ್ಟ ಅದನ್ನೋದೇ ಗೊತ್ತಿರಕ್ಕಿಲ್ಲ ಅವ್ರಿಗೆ. ಅದನ್ನು ಮಾತ್ರ ಬರೀ ನಾನು ಸಂಪಾದನೆ ಮಾಡೋದು ಮಾತ್ರ ನೋಡ್ಕೊಂಡೆ ಹೊರತು ನಾನು ಕಷ್ಟಪಡೋದು ಮಾತ್ರ ನೋಡಲ್ಲ ಅವರು. ಇದು ಕೋಟಿ ಬಂದರೂ ಬೇಡ ಕಣಪ್ಪ, ಇದು ಇಷ್ಟೊಂದು ಕಷ್ಟ ಆದ್ರಿಂದ ನಾನು ಮಾಡ್ತಾನೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಮಾರಾಕ್ಬಿಟ್ಟು ಬಿಟ್ಬಿಟ್ಟಿರೋರು ತುಂಬ ಜನ ಇದ್ದಾರೆ. ಸರ್ ನೀವೀಗ ಪ್ರೆಸೆಂಟ್ ಲಾಭದಲ್ಲಿದ್ದೀರಾ? ಖಂಡಿತ ಇದ್ದೀವಿ, ಲಾಭದಲ್ಲಿದ್ದೀವಿ. ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲನೂ ರೀತಿಲೂ ಮಾಡ್ಕೊಂಡು ಆರೋಗ್ಯನೂ ಚೆನ್ನಾಗಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸರ್ ಈಗ ಹಳುಬ್ರೆಲ್ಲ ಡೈರಿ ಫಾರ್ಮು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ, ಹೊಸೊಬ್ರು ಬರ್ತಾ ಇದ್ದಾರೆ ಜೋಶಲ್ಲಿ, ಅವ್ರ ಕೈಲಿ ಏನಕ್ಕೆ ಮಾಡೋಕ್ಕಾಗ್ತಿಲ್ಲ? ಇಲ್ಲೇ ನಮ್ಮದಲ್ಲಿ ಒಂದು ತೀಟೆ ಇದೆ. ನಾನು ಅದೊಂದು ನಿಮಗೆ ಹೇಳೋದು ಮರ್ತೆ. ಏನು, ಹಸುಗಳು ಮಾಡ್ತಾನೆ, ಸ್ಟಾರ್ಟಿಂಗ್ ಬಂಡವಾಳ ಹಾಕ್ತಾನೆ, ಹಸುಗಳು ಮಾಡ್ತಾನೆ, ಅವನು ಲಾಭ ಬರ್ತದೆ ನಷ್ಟ ಬರ್ತದೆ ಅಂತ ಅವಾಗ ಗೊತ್ತಾಯ್ತದೆ ಅವನಿಗೆ. ಆ ಗೊತ್ತಾಗಿ ಏನೋ ನಷ್ಟ ಆಯ್ತಾ ಇದ್ರು ಪಕ್ಕದವನು ಆಡ್ಕೊತಾನೆ ಅಂತ ಅಂದ್ಬಿಟ್ಟು ಹೆಂಗ ಸಾಲ ಇಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಪಕ್ಕದವರು ಊರ್ನವರು, ಅಯ್ಯಯ್ಯೋ ಅಲ್ಲ 1 ವರ್ಷ ಆಗಿಲ್ಲ, ಅಲ್ಲ ಫಾರಮ್ ಮುಚ್ಬಿಟ್ಟ, ಲಾಸ್ ಆಯಿತು ಅಂತ ಫಾರಮ್ ಮುಚ್ಬಿಟ್ಟ, ಹಸು ಸತ್ತೋಯ್ತು, ಪುನಃ ಇನ್ನೇನು ಹಾಲು ಬರ್ತಾ ಇಲ್ಲ, ಅದು ಕರಿತಾ ಇಲ್ಲ, ಇದು ಕರಿತಾ ಇಲ್ಲ, ಮೇವು ಸಿಗ್ತಾ ಇಲ್ಲ ಅಂತ ಹೇಳಿ ಫಾರಮ್ ಮುಚ್ಬಿಟ್ಟ ಅಂತ ಆಡ್ಕೋತಾರೆ. ಇದು ನಮ್ಮಲ್ಲಿ 80 ಭಾಗ ಇದೇ ರೀತಿ ನಡೀತಾ ಇರೋದು. ಫಾರಮ್ಗೆಲ್ಲ ಬಂಡವಾಳ ಹಾಕಿರ್ತಾರೆ, ಹಸುಗೆಲ್ಲ ಬಂಡವಾಳ ಹಾಕಿರ್ತಾರೆ, ಮಿಷಿನರಿಗೆಲ್ಲ ಬಂಡವಾಳ ಹಾಕಿರ್ತಾರೆ, ಆಳುಗಳಿಟ್ಟಿರ್ತಾರೆ, ಎಲ್ಲ ಇಟ್ಟು ಅವರು ಲಾಸ್ ಆಯ್ತಾ ಇರ್ತಾರೆ. ಎಲ್ಲ ಆಯ್ತಾ ಇರ್ತಾರೆ, ಸರಿಯಾಗಿ ನೋಡ್ಕೊಳ್ಳಲ್ಲ, ಮಾಡಲ್ಲ, ತಿಂಡಿ ಹಾಕಲ್ಲ, ಮೇವು ಹಾಕಲ್ಲ, ಬೆಳೆದಿರಲ್ಲ, ಎಲ್ಲ ಕೊಂಡ್ಗೋದು ಮಾಡೋದು, ಆಳುಗಳ ಮೇಲೆ ಡಿಪೆಂಡ್ ಆಗೋದು, ಹಂಗಾಗಿ ಲಾಸ್ ಆಗ್ತಾ ಇರ್ತಾರೆ. ಇದರಿಂದ
ಹಳಬ್ರು ಒಂದು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವರು ಲಾಸ್ ಆಗ್ತಾ ಇರ್ತಾರೆ. ಈ ಹೊಸ್ದಾಗಿ ಮಾಡೋರು ಈ ನಾವು ಮಾಡ್ತಾವಲ್ಲ ನಮ್ಮ ಇದನ್ನು ಆದಾಯ ಕೇಳ್ಬಿಟ್ಟಿರ್ತಾರೆ, ಮಿಕ್ಕದು ನೋಡಲ್ಲ, ಬರೀ ಆದಾಯ ಮಾತ್ರ ಕೇಳಿರ್ತಾರೆ. ಆ ಆದಾಯ ನಾವ್ಯಾಕೆ ತೆಗಿಬಾರ್ದು, ಅಯ್ಯೋ ಒಬ್ಬ ಇಂಜಿನಿಯರ್ಗಿಂತ ಜಾಸ್ತಿ ಸಂಬಳ, ಒಬ್ಬ ಡಾಕ್ಟ್ರಿಗಿಂತ ಜಾಸ್ತಿ ಸಂಬಳ ಸಿಗುತ್ತೆ, ತಿಂಗಳಿಗೆ ಇಷ್ಟ ಆದರೆ ವರ್ಷಕ್ಕೆ ಎಷ್ಟಾಯಿತು, ಅಯ್ಯೋ 30 ಲಕ್ಷ ಆಯಿತು, 40 ಲಕ್ಷ ಆಯಿತು, ಯಾವ ಥರ ಸಂಪಾದನೆ ಮಾಡ್ಬೋದು, ಆರಾಮಾಗಿ ನಮ್ಮ ಜಾಗದಲ್ಲಿ ನಾವು ಸಂಪಾದನೆ ಮಾಡ್ಬೋದು ಅನ್ನೋದು ಬಂದು ಅವ್ರ ಆಸಕ್ತಿ ಇಲ್ಲದೇ ತೊಪ್ಪೆ ನೋಡಿದ್ರೆ ಅಸಹ್ಯ ಪಟ್ಕೊಳ್ಳೋದು, ಹಸುಗಳು ನೋಡಿದ್ರೆ ಅಸಹ್ಯ ಪಟ್ಕೊಳ್ಳೋದು, ಹುಲ್ ಕೊಯ್ಯೋಕ್ಕಾಗಲ್ಲ, ಎತ್ತಕ್ಕಾಗಲ್ಲ, ಪ್ರತಿದಿನ ಬರೀ ಅದೇ ಆಗೋಯ್ತು, ಎಲ್ಲೂ ಹೋಗುವಂಗಿಲ್ಲ, ಎಲ್ಲೂ ಬರುವಂಗಿಲ್ಲ, ಯಾರನ್ನೂ ನೋಡುವಂಗಿಲ್ಲ, ಯಾರನ್ನೂ ಮಾತಾಡ್ಸೋಂಗಿಲ್ಲ, ಎಲ್ಲೂ ಮಲಗಿರುವಂಗಿಲ್ಲ. ಇದೆಲ್ಲ ನೋಡ್ಕೊಂಡು ಆವಾಗ ಅವರು ಡೌನ್ ಆಯ್ತಾರೆ. ಅವರು ಸರ್ ನಿಮ್ಮ ಹತ್ರ ಯುವಕರು ಸುಮಾರು ಜನ ಸಜೆಷನ್ ಕೇಳ್ಕೊಂಡು ಬರ್ತಾರೆ, ಇಲ್ಲಿ ಬಂದಾಗ ಅವರಿಗೆಲ್ಲ ಏನು ಹೇಳ್ತೀರಾ? ಈಗ ಅವರು ಈಗ ನಿಮ್ಮ ಮುಖಾಂತರ ಪ್ರಚಾರ ಆದಾಗ ಹುಡಿಕೊಂಡು ತಡಿಕೊಂಡು ಎಷ್ಟೇ ದೂರದಲ್ಲಿದ್ದರು ಇಲ್ಲ ಫೋನ್ ಮಾಡಿ ಏನಾರು ಮಾಡಿ ಕೇಳ್ತಾರೆ. ನಾವು ಯಾವುದೇ ಟೈಮಲ್ಲಿ ಹೆಂಗೆ ಕೆಲಸ ಮಾಡ್ತಾಯಿದ್ರು ಅವ್ರಿಗೆ ಏನಾರು ಒಂದು ಉತ್ತರ, ಇಲ್ಲಾಂದರೆ ಈಗ ಬ್ಯುಸಿಯಾಗಿದ್ದೀನಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡು, ಇಲ್ಲ ಇವತ್ತು ಮಾಡಬೇಡ ನಾಳೆ ಮಾಡು ಅಂತ ಏನೋ ಹೇಳ್ತೀವಿ. ಹಂಗಾಗಿ ಒಂದು ಹುಡುಗ ಮಂಗಳೂರಿಂದ ಬಂದಿದ್ದ, ಅವನ ಹೆಸರು ಮರ್ತಿದ್ದೀನಿ. ಅವನು ಬಂದು ಅವನು ಯಾವ ಥರ ಅಂದರೆ ನನ್ನ ಚೆಕ್ ಮಾಡೋಕ್ಕೆ ಬಂದಿದ್ದ ನನಗೆ 90 ಭಾಗ ಅನ್ನಿಸ್ತು. ಆಮೇಲೆ ಅವನು ಏನೋ ಅವ್ನು ಕೇಳೋದ್ರಲ್ಲಿ ನನ್ನ ಚೆಕ್ ಮಾಡ್ಕೊಂಡು ಅವನೇನು ತಿಳ್ಕೊಂಡೋ ಬಿಟ್ನೋ ಗೊತ್ತಿಲ್ಲ, ಆ ಮಟ್ಟದಲ್ಲಿ ಕೇಳೋಕ್ಕೆ ಬಂದಿದ್ದ. ಈ ಥರ ಅಂದರೆ ನಿಮ್ಗೆ ಒಂದು ಉದಾಹರಣೆ ಅಂತ ಅಂದರೆ ಇದು 11 ಗಂಟೆಗೆ ಹುಲ್ ಕೊಯ್ತಾ ನೇಪೇರ್ ಕೊಯ್ತಾ ಇದ್ದೆ, ಬಂದು ನನ್ನ ಜೊತೆಲೇ ಸೇರ್ಕೊಂಡ. ಮಧ್ಯಾಹ್ನ ನನ್ನ ಜೊತೆಲೇ ಊಟ ಮಾಡ್ದೆ, ನಾನು ತೊಪ್ಪೆ ಎತ್ತೋದು, ಹುಲ್ಲು ಹಾಕೋದು, ತಿಂಡಿ ಹಾಕೋದು ಎಲ್ಲನೂ ನೋಡ್ದ. ಮತ್ತು ನಾನು ಪಾರ್ಲರಲ್ಲೇ ಹಸುಗಳು ನಿಲ್ಸ್ಕೊಂಡು ಎಲ್ಲ ಕರೆಯೋದು ಮಾಡೋದು ಎಲ್ಲ ನೋಡ್ದ. ಅವನು ಕೇಳೋದು ಕ್ವಶನ್ ಏನಪ್ಪ ಅಂತಂದರೆ, ಅವ್ನು ಹೇಳೋದು ರೀತಿ ಏನಪ್ಪ ಅಂತಂದರೆ, ನನ್ನ ಹತ್ರ ಏನೂ ಬಂಡವಾಳ ಇಲ್ಲ, ಜಮೀನಿಲ್ಲ, ಹಣ ಇಲ್ಲ, ಏನೂ ಇಲ್ಲ, ನಾನು ಹಸುಗಳು ಫಾರಮ್ ಮಾಡಬೇಕು, ನಿಮ್ಮ ಥರ ಹೆಸರು ಮಾಡಬೇಕು ಅಂತ. ಇದಕ್ಕೆ ಉತ್ತರ ಏನು ಹೇಳಲಿ, ನಾನು ಏನು ಬಿಡಲಿ? ಈ ಥರದವ್ರು ಬರ್ತಾರೆ ಯುವಕರು. ಏನೋ 1 ಹಸು 2 ಹಸು ಕಟ್ಕೊಂಡು ಅದಕ್ಕೆ ಮೆಟೀರಿಯಲ್ಸ್ ಏನೂ ಇರಲ್ಲ, ಅವ್ರಿಗೆ ಆಸಕ್ತಿನೂ ಇರಲ್ಲ, ಏನೂ ಇರಲ್ಲ, ಆದರೂ ನಾನು ಹೆಸರು ಮಾಡಬೇಕು, ನನ್ನ ಹಸುಗಳು ಕಟ್ಟಬೇಕು ಅಂದ್ಕೊಂಬರ್ತಾರೆ. ಈ ಥರ ಯುವಕರು ಇದ್ದಾರೆ. ಆ ಯುವಕರಿಗೇನಪ್ಪ ಅಂತಂದರೆ ಫಸ್ಟ್ ಆಸೆ ತೊಪ್ಪೆ ಗೋರುದು ಕಲಿಬೇಕು. ಫಸ್ಟು ತೊಪ್ಪೆ ಬಗ್ಗೆ ಆಸಕ್ತಿ ಇರಬೇಕು. ತೊಪ್ಪೆ ನೋಡ್ಬಿಟ್ಟು ಅದು ಅಸಹ್ಯ ಪಟ್ಕೊಳ್ಳೋದು ಅಲ್ಲಿ ಬಿಡೋದು ಅಲ್ಲಿ, ಹಸುಗಳು ಮೈ ತೊಳಿವಾಗ ಪುನಃ ಒದ್ಬಿಟ್ರೆ ತಿವಿದ್ರೆ ಅವನ್ನೆಲ್ಲ ನಿಭಾಯಿಸ್ಕೊಂಡು ತೊಪ್ಪೆ ಎಲ್ಲ ಗೋರ್ಕೊಂಡು ಯಾವಾಗಲೂ ಅವನು ಅದನ್ನು ಎದುರಿಸ್ಕೊಂಡು ಅದನ್ನೆಲ್ಲ ಎದುರಿಸ್ಕೊಂಡು ಹೋಗ್ತಾನೆ. ಅಂಥವನು ಮಾತ್ರ ಇದು ಇರುವಂಥದ್ದು. ಅಂಥ ಯುವಕರಿಗೆ ಮಾತ್ರ ಬೇಕಾಗಿರೋದು. ಅದರಲ್ಲೆಲ್ಲ ಆಸಕ್ತಿ ಇಲ್ಲದೆ ಇರೋರಿಗೆ ಬೇಡ ಇದು. ಆಮೇಲೆ ನಮ್ಮಲ್ಲೇ ಒಂದು ಮೂಢನಂಬಿಕೆ ಏನಪ್ಪ ಅಂತಂದರೆ, ಯುವಕರಿಗೆ ನಾನು ಮೊದಲನೇದಾಗಿ ಹೇಳುವಂಥದ್ದು ಏನಪ್ಪ ಅಂದರೆ, ಹುಡುಗ ಅವನಿನ್ನೂ ಮದುವೆ ಆಗಿಲ್ಲ ಅಂತಂದರೆ ಹಸು ಮೇಯಿಸ್ಕೊಂಡು ಫಾರಮ್ ಮಾಡ್ಕೊಂಡವನೇ ಅಂತಂದರೆ ಹೆಣ್ಣು ಕೊಡಲ್ಲ, ಹುಡುಗಿ ಮದುವೆನೇ ಆಗಲ್ಲ. ಆಮೇಲೆ ಮನೆಯವರು ಹೇಳ್ತಾರೆ, ನನ್ನ ಮಗಳು ತೊಪ್ಪೆಗೋರು ಅಂತ ಅವನಿಗೆ ತೊಪ್ಪೆ ಹಸು ಕಟ್ಟಿರೋವನಿಗೆ ನಾನು ಮದುವೆ ಮಾಡಲ್ಲ ಅಂತ ಹೇಳ್ತಾರೆ. ಇದು ನಮ್ಮಲ್ಲಿ ಸಣ್ಣತನ, ಇದು ನಮ್ಮಲ್ಲಿರೋದು ತುಂಬ ಸಣ್ಣತನ. ಆದ್ದರಿಂದ ಈ ಯುವಕರಿಗೆ ನಾನು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಹಸುಗಳು ಮಾಡುವಂಥವ್ರು ನೋಡ್ಕೊಂಡು ಮಾಡಿ. ಆಸೆ ಇದೆ, ಆಮೇಲೆ ಆಸಕ್ತಿ ಇದೆ ಅಂಥವರು ಈ ಸಮಾಜದಲ್ಲಿ ಹೆಂಗಿರಬೇಕು, ಏನೋ ಅವನ ಹತ್ರ ದುಡ್ಡು ಇರ್ತದೆ, ಮಾಡಬೇಕು ಅಂತ ಆಸೆ ಇರ್ತದೆ, ಇನ್ನೂ ಮದುವೆ ಆಗಿರಕ್ಕಿಲ್ಲ, ಎಣ್ಣೆ ಕೊಡಲ್ಲ, ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರ್ತಾನೆ. ಏನೋ 50,000ಕ್ಕಿಂತ 1 ಲಕ್ಷ ಅವನೇನೋ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಸಂಪಾದನೆ ಮಾಡೋದಕ್ಕಿಂತ ಇವ್ನು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರ್ತಾನೆ. ಅವ್ನು ಸ್ವಂತ ದುಡಿಮೆ, ಸ್ವಂತ ಕಾಲ ಮೇಲೆ ನಿಂತಿರ್ತಾನೆ, ಅಂಥವ್ನಿಗೆ ಹೆಣ್ಣು ಕೊಡಲ್ಲ. ಅವ್ನು ಯಾರೋ 10,000 20,000 30,000 ಇವತ್ತು ಇಂಜಿನಿಯರ್ ತಗೋತಾ ಇರೋದೇ 14,000 15,000 20,000ದೊಳಗೆ ಹೊಸ್ದಾಗಿ ಇಂಜಿನಿಯರ್ಗಳು ಆದವರೆಲ್ಲ 20,000 ಸಂಬಳ ತಗೋತಾ ಇರ್ತಾರೆ. ಅಂಥವ್ರು ಕರೆದು ಹೆಣ್ಣು ಕೊಡ್ತಾರೆ. 40,000 50,000 ತಿಂಗಳಿಗೆ ನೋಡ್ತಾ ಇರ್ತಾನೆ, ಅಂಥವನಿಗೆ ಕೊಡಲ್ಲ. ಈ ಥರದಲ್ಲಿ ನಾನು ಯುವಕರಿಗೆ ಹೇಳೋದು ಇದೆ. ನಾವು 4 ಜನ ಮಧ್ಯದಲ್ಲಿವೆ, ಅದನ್ನು ನೋಡ್ಕೊಂಡು ನೀವು ಆಸಕ್ತಿಯಿಂದ ಮಾಡೋರು ಮಾಡ್ರೋ.